ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬರೀ 2 ಇಂಗ್ರೀಡಿಯೆಂಟ್ಸಿಂದ ಮ್ಯಾಂಗೋ ಕುಲ್ಫಿ ಮಾಡೋದು ಹೇಗೆ ಈಸಿಯಾಗಿ ಅಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನೀವೆಲ್ಲ ಟ್ರೈ ಮಾಡಿಬಿಟ್ಟು ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ಇದಕ್ಕೆ ನಾನು 1 ರಸ್ಪುರಿ ಮಾವಿನಣ್ಣು ತೊಗೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ 1-2 ಸರಿ ರನ್ ಮಾಡಿದ್ರೆ ಅದು ಪ್ಯೂರಿ ಆಗುತ್ತೆ, ಪೇಸ್ಟ್ ಥರ ಆಗುತ್ತೆ. ಅದಕ್ಕೆ ನಾವು ಎಷ್ಟು ಕ್ವಾಂಟಿಟೀಲಿ ಮ್ಯಾಂಗೋ ಪ್ಯೂರಿ ತೊಗೋತೀವೋ ಅಷ್ಟೇ ಈಕ್ವಲ್ ಕ್ವಾಂಟಿಟೀಲಿ ಕಂಡೆನ್ಸ್ಡ್ ಮಿಲ್ಕ್ ಅಥವಾ ಮಿಲ್ಕ್ ಮೇಡ್ ಅಂತಾರಲ್ಲ ಅದೆಲ್ಲ ಸ್ಟೋರ್ಸಲ್ಲೂ ಸಿಕ್ಕುತ್ತೆ, ಪ್ರಾವಿಜನ್ ಸ್ಟೋರ್ಸಲ್ಲಿ, ಮಾರ್ಕೆಟ್ಸಲ್ಲಿ, ಸೂಪರ್ ಮಾರ್ಕೆಟ್ಸಲ್ಲೆಲ್ಲ. ಅದನ್ನು ತೊಗೊಂಬಂದು ಈಕ್ವಲ್ ಕ್ವಾಂಟಿಟೀಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು 1 ಕಪ್ ಮ್ಯಾಂಗೋ ಪ್ಯೂರಿ ತೊಗೊಂಡಿದ್ದೀನಿ, 1 ಕಪ್ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸಿ ಜಾರಲ್ಲಿ ಹಾಕೊಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ, ಅಥವಾ ಈ ಥರನೂ ಪ್ಯೂರಿ ಮ್ಯಾಂಗೋ ಮಾತ್ರ ಪ್ಯೂರಿ ಮಾಡಿಕೊಂಡು ಇದಕ್ಕೆ ಈಕ್ವಲ್ ಕ್ವಾಂಟಿಟೀಲಿ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಇದಕ್ಕೆ ಮಧ್ಯ ನನ್ನ ಮಾತು, ಮಧ್ಯದಲ್ಲೊಂದು ಮಾತು ಅಂತಾರಲ್ಲ ಆ ಥರ. ಏನು ಅಂತಂದರೆ, ಇದೆ ಎಂದು ಮೆರೆಯಬೇಡ, ಇಲ್ಲ ಎಂದು ಕೊರಗಬೇಡ, ಇದ್ದವನು ಇಲ್ಲದವನು ಹೋಗುವುದು ಖಾಲಿ ಕೈಯಲ್ಲಿ ಒಂದು ದಿನ, ಮರೆಯಬೇಡ ಮೆರೆಯಬೇಡ ಅಂತ. ಎಷ್ಟು ಸತ್ಯ ಅಲ್ವಾ? ನಮ್ಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಸಿಕ್ಕಿದ್ರೆ ದೇವ್ರ ದಯದಿಂದ ಅಷ್ಟರಲ್ಲೇ ತೃಪ್ತಿಯಾಗಿರ್ಬೇಕೇ ಹೊರತು ಇಲ್ಲ ಅಂತ ಕೊರಗೋದು ಬೇಡ. ನಮಗೆ ಜಾಸ್ತಿ ಭಗವಂತ ಏನೋ ಹಿಂದಿನ ಜನ್ಮದ ಪುಣ್ಯನೋ ಏನೋ ಅಕಸ್ಮಾತ್ ಜಾಸ್ತಿ ಕೊಟ್ಟಿದ್ದ ಅಂತಂದ್ಬಿಟ್ಟು ಮೆರೆಯೋದು ಬೇಡ. ಜಾಸ್ತಿ ಇದ್ದರೆ ಕೈಲಾಗದೇ ಇದ್ದವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋ ಗುಣ ಬೆಳೆಸ್ಕೊಳ್ಳೋಣ. ಅಥವಾ ನಮಗೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಟ್ಟಿದ್ರೆ ಅದರಲ್ಲೇ ತೃಪ್ತಿ ಪಟ್ಕೊಂಡು ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೊರಗೋದು ಬೇಡ ಅಲ್ವಾ? ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಆಯಿತು. ಇದೆ ಎಂದು ಮೆರೆಯಬೇಡ, ಇಲ್ಲ ಎಂದು ಕೊರಗಬೇಡ, ಇದ್ದವನು ಇಲ್ಲದವನು ಹೋಗುವುದು ಖಾಲಿ ಕೈಯಲ್ಲಿ ಒಂದು ದಿನ, ಮರೆಯಬೇಡ ಮೆರೆಯಬೇಡ. ಸತ್ಯ, ಇದು ಮಾತ್ರ ಸತ್ಯ. ನೋಡಿ, ಈ ಥರ ಕುಲ್ಫಿದು ಐಸ್ ಕ್ಯಾಂಡಿ ಹಾಕೋದೆಲ್ಲ ಸ್ಟೋರ್ಸಲ್ಲಿ ಸಿಕ್ಕತ್ತೆ, ಜನರ ಇದರಲ್ಲಿ ಮಾಲ್ಗಳಲ್ಲಿ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ಸಿಕ್ಕತ್ತೆ. ಅಲ್ಲಿ ತೊಗೊಂಡು ಬಂದು ಕಡಿಮೆ ಇದು ತುಂಬ ಕಡಿಮೆ ರೀ, 45 ರುಪೀಸ್, 80 ರುಪೀಸಿಗೆ ಸಿಕ್ಕತ್ತೆ. ಅದಕ್ಕೆ ಫಿಲ್ ಮಾಡಿಬಿಟ್ಟು ಒಂದು 4-5 ಅವರ್ಸು ಫ್ರೀಸರಲ್ಲಿ ಇಡಬೇಕು. 5 ಅವರ್ಸ್ ಅಂತೂ ಮಿನಿಮಮ್ ಬೇಕೇ ಬೇಕು. ನೋಡಿ, 5 ಅವರ್ಸ್ ಇಟ್ಟಾದಮೇಲೆ ತೆಗೆದ್ರೆ ಈ ಥರ ಕುಲ್ಫಿ ರೆಡಿಯಾಗಿರುತ್ತೆ. 2 ಇಂಗ್ರೀಡಿಯೆಂಟ್ಸ್ ಇಲ್ಲಿ ನಾನು ಉಪಯೋಗಿಸಿರೋದು, ಏನು ಮ್ಯಾಂಗೋ ಪ್ಯೂರಿ ಮತ್ತು ಕಂಡೆನ್ಸ್ಡ್ ಮಿಲ್ಕ್, ಎರಡೇ. ನಿಮಗೆ ಕಂಡೆನ್ಸ್ಡ್ ಮಿಲ್ಕ್ ಸಿಕ್ಕಲಿಲ್ವಾ, ಬೇಡ ಅಂತಂದರೆ ಹಾಲನ್ನ 1 ಲೀಟ್ರ್ ಹಾಲು ತೊಗೊಂಡ್ರೆ ಅದನ್ನ ಚೆನ್ನಾಗಿ ಕುದಿಸಿ ಗಟ್ಟಿಯಾಗಿ 1 ಕಪ್ ಆಗೋ ಥರ ಮಾಡಿಕೊಂಡು ಅದಕ್ಕೆ ನೀವು ಎಷ್ಟು ಕ್ವಾಂಟಿಟೀಲಿ ತೊಗೋತೀರೋ ಅಷ್ಟೇ ಈಕ್ವಲ್ 1:1 ರೇಷಿಯೋದಲ್ಲಿ ತೊಗೊಂಡು ಮಿಕ್ಸ್ ಮಾಡಿಬಿಟ್ಟು ಈ ಥರ ಇಟ್ಟು ಫ್ರೀಸರಲ್ಲಿ 5 ನಿಮಿಷ ಇಟ್ಬಿಟ್ಟು ತೆಗೆದ್ರೆ ರುಚಿ ರುಚಿಯಾದ ಕುಲ್ಫಿ ರೆಡಿಯಾಗುತ್ತೆ ರೀ. ಇದಕ್ಕೆ ನಾವು ಕಷ್ಟಪಡಬೇಕಾಗಿರೋದು ಬರೀ 5 ನಿಮಿಷ, ಆಮೇಲೆ ಫ್ರೀಸರಲ್ಲಿ ಇಟ್ಟರೆ ಅದ್ರ ಪಾಡ್ಗೆ ಅದು ರೆಡಿಯಾಗೋಗುತ್ತೆ. ನಾವು ಮನೇಲಿ ಮಾಡ್ಕೊಂಡು ತಿಂದ್ವಿ ಅಂತ ತೃಪ್ತಿನೂ ಇರುತ್ತೆ. ಹೊರಗಡೆ ಈ ಮ್ಯಾಂಗೋ ಕುಲ್ಫಿ ಎಲ್ಲ ನನ್ನ ಪ್ರಕಾರ 100, 150, 80 ಈ ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ನಮಗೂ ಒಂಥರ ಆತ್ಮತೃಪ್ತಿ ಇರುತ್ತೆ ಮನೇಲೇ ಮಾಡಿದ್ದೀವಿ ಅಂತ. ದಯವಿಟ್ಟು ನೋಡ್ತಾ ಇರೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ ನನ್ನ ಚಾನಲಲ್ಲಿದೆ, ಚೆಕ್ ಮಾಡಿ. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.